ಭಾರತದಲ್ಲಿ ಇದೀಗ ಕೊರೋನಾ ಸೋಂಕು ವಿಪರೀತವಾಗಿ ಹರಡ್ತಾ ಇದೆ. ಈ ಪರಿಸ್ಥಿತಿಯಲ್ಲಿ ಒಮ್ಮೆ ಸೋಂಕು ತಗುಲಿ ಗುಣಮುಖರಾಗಿರೋರು ಮತ್ತೆ ಕೊರೋನಾ ಎರಡನೇ ಅಲೆಗೆ ಬಲಿಯಾಗ್ತಾ ಇರೋದು ಉಂಟು. ಹೀಗಾಗಿ ಕೊರೋನಾ ಮುನ್ನೆಚ್ಚರಿಕೆಗಳಲ್ಲಿ ಪ್ರಮುಖವಾದ ಸ್ವಚ್ಛತೆಯ ಬಗ್ಗೆ ಹೆಚ್ಚು ಗಮನವನ್ನ ಕೊಡಬೇಕು. ಇಂತಹ ಪರಿಸ್ಥಿತಿಯಲ್ಲಿ ಓರಲ್ ಹೈಜೀನ್ ಅಥವಾ ಬಾಯಿಯ ಸ್ವಚ್ಛತೆ ಬಹಳ ಮುಖ್ಯ ಅಂತ ತಜ್ಞರು ಹೇಳ್ತಾರೆ. ಅದರಲ್ಲೂ ಮುಖ್ಯವಾಗಿ ಕೊರೋನಾ ರೋಗಿಗಳು ಗುಣಮುಖರಾದ ಮೇಲೆ ವೈರಸ್ ಮತ್ತಷ್ಟು ಹರಡದಂತೆ ತಡೆಗಟ್ಟೋದಕ್ಕೆ ಅವರ ಟೂತ್ ಬ್ರಷ್ ಮತ್ತು ಟಂಗ್ ಕ್ಲೀನರ್ ಗಳನ್ನ ಚೇಂಜ್ ಮಾಡಬೇಕು ಅಂತ ಡೆಂಟೋ ಡಾಕ್ಟರ್ಸ್ ಶಿಫಾರಸು ಮಾಡ್ತಿದ್ದಾರೆ. ಸೋಂಕಿನಿಂದ ಚೇತರಿಸಿಕೊಂಡ ವ್ಯಕ್ತಿ ಬ್ರಷ್ ಚೇಂಜ್ ಮಾಡೋದ್ರಿಂದ ಮತ್ತೆ ಸೋಂಕು ತಗುಲದಂತೆ ಮತ್ತೆ ಅವನ ಬಾತ್ರೂಮ್ ಅನ್ನು ಕೂಡ ಬಳಸೋ ಮನೆಯ ಇತರ ಸದಸ್ಯರಿಗೆ ಸೋಂಕು ತಗುಲದಂತೆ ಎಚ್ಚರ ವಹಿಸಬಹುದು ಅನ್ನೋ ಸಲಹೆ ಕೊಟ್ಟಿದ್ದಾರೆ. ಸೋಂಕಿತರು ಯೂಸ್ ಮಾಡುವಂತಹ ಟೂತ್ ಬ್ರಷ್ ಗಳಲ್ಲಿ ವೈರಸ್ ಹೇರಳವಾಗಿರುತ್ತೆ. ಹೀಗಾಗಿ ಸೋಂಕು ನಿವಾರಣೆಯಾದ ಮೇಲೆ ಹಳೆ ಬ್ರಷ್ ಅನ್ನ ಎಸೆದು ಹೊಸ ಬ್ರಷ್ ಬಳಸೋದು ತುಂಬಾ ಇಂಪಾರ್ಟೆಂಟ್. ಹೀಗಂತ ನವದೆಹಲಿಯ ಲೇಡಿ ಹಾರ್ಡಿಂಗ್ ವೈದ್ಯಕೀಯ ಕಾಲೇಜಿನ ಡೆಂಟಲ್ ಸರ್ಜರಿ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಪ್ರವೀಶ್ ಮೆಹರಾ ಹೇಳಿದ್ದಾರೆ. ಈ ಕಾರಣಕ್ಕೇನೆ ಮನೆಯಲ್ಲಿ ಯಾರಿಗಾದ್ರೂ ಕೊರೋನಾ ಸೋಂಕು ಉಂಟಾದ್ರೆ ಅಂತಹ ಸೋಂಕಿತರ ಟೂತ್ ಬ್ರಷ್, ಟಂಗ್ ಕ್ಲೀನರ್, ಇನ್ನು ಅನೇಕ ವಸ್ತುಗಳ ಜೊತೆಗೆ ಮನೆಯ ಇತರ ಸದಸ್ಯರು ಕೂಡ ತಮ್ಮ ವಸ್ತುಗಳನ್ನ ಇಡದೇ ಇರೋದು ಬಹಳ ಮುಖ್ಯ ಅಂತ ಹೇಳಿದ್ದಾರೆ. ಯಾವುದೇ ರೀತಿಯ ಜ್ವರ, ಕೆಮ್ಮು, ನೆಗಡಿಯಿಂದ ಹುಷಾರಾದ ಮೇಲೆ ಬ್ರಷ್ ಬದಲಿಸೋದು ಒಳ್ಳೆ ಅಭ್ಯಾಸ. ಕೊರೋನಾ ಸೋಂಕಿನಿಂದ ರಿಕವರ್ ಆಗಿರೋರು ಕೂಡ ಇದನ್ನ ಮಾಡಬೇಕಾಗುತ್ತೆ. ಮೊದಲ ಗುಣಲಕ್ಷಣಗಳು ಕಾಣಿಸಿಕೊಂಡ ದಿನದಿಂದ 20 ದಿನಗಳ ನಂತರ ಬ್ರಷ್ ಅನ್ನ ಚೇಂಜ್ ಮಾಡಬೇಕು ಅಂತ ಹೇಳ್ತಾರೆ. ಪ್ರತಿ 3 ತಿಂಗಳಿಗೆ ಒಂದ್ಸಲ ಟೂತ್ ಬ್ರಷ್ ಅನ್ನ ಚೇಂಜ್ ಮಾಡಬೇಕು ಅಂತ ಎಲ್ಲಾ ಡೆಂಟಲ್ ಡಾಕ್ಟರ್ಗಳು ಸಲಹೆ ಕೊಡ್ತಾರೆ. ಯಾಕಂದ್ರೆ ಟೂತ್ ಬ್ರಷ್ ಗಳ ಮೇಲೆ ಬ್ಯಾಕ್ಟೀರಿಯಾ ಅಥವಾ ವೈರಸ್ ನಿಂದ ಶ್ವಾಸನಾಳದ ಮೇಲ್ಭಾಗಕ್ಕೂ ಕೂಡ ಸೋಂಕು ತಗುಲೋ ಚಾನ್ಸಸ್ ಇರುತ್ತೆ ಅಂತ ಹೇಳಿದ್ದಾರೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಮೌತ್ ವಾಶ್ ಅನ್ನ ಬಳಸಬೇಕು, ಬೆಟಾಡಿನ್ ನಿಂದ ಗಾರ್ಗಲ್ ಮಾಡಬೇಕು, ಅದಿಲ್ಲ ಅಂದ್ರೆ ಉಪ್ಪು ನೀರಿನಲ್ಲಾದ್ರೂ ಆಗಾಗ್ಗೆ ಗಳಗಳ ಮಾಡಬೇಕು ಅಂತಾನು ಹೇಳಿದ್ದಾರೆ. ಕಳೆದ ಜನವರಿಯಲ್ಲಿ ಬ್ರೆಜಿಲ್ನ ಸಂಶೋಧಕರು ನಡೆಸಿದ ಅಧ್ಯಯನದಲ್ಲಿ ಟೂತ್ ಬ್ರಷ್ ಗಳು ಮೈಕ್ರೋ ಆರ್ಗಾನಿಸಂಗಳ ಗುಡಾಣವಾಗಿರುತ್ತೆ. ಹೀಗಾಗಿ ಸೋಂಕಿನ ಸಾಧ್ಯತೆಯನ್ನ ಕಡಿಮೆ ಮಾಡೋದಕ್ಕೆ ಟೂತ್ ಬ್ರಷ್ ಗಳನ್ನ ಚೆನ್ನಾಗಿ ಒಣಗಿಸಿಡೋದು, ಡಿಸ್ಇನ್ಫೆಕ್ಟ್ ಮಾಡೋದು ತುಂಬಾ ನೆಸೆಸಿಟಿ ಇದೆ. ಅಸಿಂಟಮ್ಯಾಟಿಕ್ ಕೊರೋನಾ ಪ್ರಕರಣಗಳಲ್ಲಿ ಇದು ತುಂಬಾ ಮುಖ್ಯ ಅಂತ ಕೂಡ ಹೇಳಲಾಗಿತ್ತು. ಹೀಗಾಗಿ ಕೊರೋನಾ ಸೋಂಕು ಬಂದು ಒಂದು ಸಾರಿ ಹೋಯ್ತು ಅಂದ್ರೆ ಮತ್ತೆ ಬರೋದಿಲ್ಲ ಅಂತ ಕೆಲವರು ನೆಗ್ಲೆಕ್ಟ್ ಮಾಡೋರೆ ಜಾಸ್ತಿ. ಅಂಥವ್ರು ಕೊರೋನಾ ಸೋಂಕು ಬಂದ ಆದ ಮೇಲೂ ಕೂಡ ಯಾವ ರೀತಿ ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಂಡು ಸ್ವಚ್ಛತೆಯನ್ನ ಕಾಪಾಡಬೇಕು ಅಂತ ಅರಿವು ಮೂಡಿಸೋ ಅಗತ್ಯ ಇದೆ.